ಪೋಕ್ಸೊ ಪ್ರಕರಣದಲ್ಲಿ ಮುರುಘಾ ಮಠದ ಶಿವಮೂರ್ತಿಯ ಭವಿಷ್ಯ ಮೊನ್ನೆ ಎರಡೂ ಪ್ರಕರಣಗಳಲ್ಲಿ ಅವರಿಗೆ ಜಾಮೀನನ್ನು ಸಿಕ್ತು ಆದರೆ ನಿಮಗೆ ಗೊತ್ತಿದೆಯೋ ಇಲ್ವೋ ಶಿವಮೂರ್ತಿ ವಿರುದ್ಧ ಎರಡು ಪೋಕ್ಸೊ ಪ್ರಕರಣ ದಾಖಲಾಗಿದ್ದು ಒಂದು ಪೋಕ್ಸೊನಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು ಎರಡನೇ ಪೋಕ್ಸೊನಲ್ಲಿ ಅವರನ್ನ ಅರೆಸ್ಟ್ ಮಾಡಿರಲಿಲ್ಲ ಎರಡನೇ ಪೋಕ್ಸೊ ಪ್ರಕರಣ ಸಂಬಂಧಿತವಾಗಿ ಅವರು ಅರೆಸ್ಟ್ ಆಗಿರಲಿಲ್ಲ ಆ ಹಿನ್ನೆಲೆಯಲ್ಲಿ ಅರೆಸ್ಟ್ ವಾರೆಂಟ್ ಗೆ ಕೋರಲಾಗಿದೆ ಆ ವಿಚಾರಣೆ ಇವತ್ತು ನ್ಯಾಯಾಲಯದಲ್ಲಿ ನಡೆಯುತ್ತೆ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಈ ವಿಚಾರದಲ್ಲಿ ಅರೆಸ್ಟ್ ವಾರೆಂಟ್ ಕೇಳಿದಂತ ವಿಚಾರದಲ್ಲಿ ವಿಚಾರಣೆ ನಡೆಯುತ್ತೆ ಸರ್ಕಾರಿ ವಕೀಲರು ಅರೆಸ್ಟ್ ವಾರೆಂಟ್ ಅನ್ನು ಕೇಳಿದ್ರು ಸರ್ಕಾರಿ ವಕೀಲರ ವಾದಕ್ಕೆ ಆರೋಪಿ ಪರ ವಕೀಲರು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿದ್ರು ಸೋ ಮೊದಲ ಕೇಸ್ ಗೆ ಬೇಲ್ ಮೇಲೆ ಶಿವಮೂರ್ತಿ ಹೊರಗುಳಿತಾರಾ ಅಥವಾ ಎರಡನೇ ಕೇಸ್ ನಲ್ಲಿ ಅರೆಸ್ಟ್ ವಾರೆಂಟ್ ಆಯ್ತು ಅಂತಂದ್ರೆ ಮತ್ತೆ ಒಂದು ವೇಳೆ ಅರೆಸ್ಟ್ ಆಗ್ತಾರಾ ಸದ್ಯಕ್ಕಿರುವಂತ ಪ್ರಶ್ನೆ ಆದರೆ ಈಗಾಗಲೇ ಒಂದು ಕೇಸ್ ನಲ್ಲಿ ಬೇಲ್ ಕೊಟ್ಟಾಗಿದೆ ಚಿತ್ರದುರ್ಗಕ್ಕೆ ಬರಂಗಿಲ್ಲ ಅಂತ ಹೇಳಾಗಿದೆ ಆ ಬೇಲ್ ನ ಪ್ರಕಾರ ಹಾಗಾಗಿ ಈಗ ಎರಡನೇ ಕೇಸ್ ನಲ್ಲಿ ಎರಡನೇ ಪೋಕ್ಸೋ ಪ್ರಕರಣದಲ್ಲಿ ಅವರನ್ನ ಅರೆಸ್ಟ್ ಮಾಡುವಂತ ಸರ್ಕಾರಿ ವಕೀಲರು ಕೇಳಿಕೊಂಡಿದ್ರು ಕೂಡ ಅದು ಆಗುತ್ತಾ ಅನ್ನೋ ಪ್ರಶ್ನೆ ಈಗ ಇದೆ ಎಲ್ಲಾ ಪ್ರಶ್ನೆಗಳಿಗೂ ಇವತ್ತಿನ ಈ ವಿಚಾರಣೆ ಎರಡನೇ ಪ್ರಕರಣದ ಎರಡನೇ ಅಪರ ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ನಡೆಯುವಂತ ವಿಚಾರಣೆ ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತಾ ಇದೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜಪ್ಪ ಫೋನ್ ಸಂಪರ್ಕದಲ್ಲಿದ್ದಾರೆ ಮಂಜಪ್ಪ ಗುಡ್ ಮಾರ್ನಿಂಗ್ ಶಿವಮೂರ್ತಿಗೆ ಈಗ ಅರೆಸ್ಟ್ ವಾರೆಂಟ್ ವಿಚಾರದಲ್ಲಿ ಒಂದು ಭಯ ಆರಂಭ ಆಗಿದೆ ಸರ್ಕಾರಿ ವಕೀಲರಿಗೆ ಜಯ ಸಿಗುತ್ತಾ ಅಥವಾ ಆರೋಪಿ ಪರ ವಕೀಲರಿಗೆ ಜಯ ಸಿಗುತ್ತಾ ಏನಾಗುತ್ತೆ ಇವತ್ತಿನ ಕೋರ್ಟ್ ಪ್ರೊಸೀಡಿಂಗ್ಸ್ ಮಂಜಪ್ಪ ಹೌದು ಪ್ರಣತ್ ಏನಂತ ಹೇಳಿದ್ರೆ ಮೊನ್ನೆ ಒಂದು ರಿಲೀಸ್ ಆಗಿದ್ದಾರೆ ಆ ಒಂದು ರಿಲೀಸ್ ಆಗಿರೋದು ಮೊದಲನೇ ಒಂದು ಪೋಸ್ಟ್ ಪ್ರಕರಣದಲ್ಲಿ ಅವರಿಗೆ ಹೈಕೋರ್ಟ್ ಜಾಮೀನು ನೀಡಿರುವಂತದ್ದು ಆ ಒಂದು ಜಾಮೀನಿನ ಷರತ್ತುಗಳೇನಿದ್ವು ಅವನ್ನೆಲ್ಲ ಫುಲ್ಫಿಲ್ ಮಾಡಿದ ನಂತರದಲ್ಲಿ ಅವೆಲ್ಲ ದಾಖಲೆಗಳನ್ನು ಕೋರ್ಟ್ ಏನ್ ಪ್ರತಿ ಆದೇಶ ಇತ್ತು ಅದನ್ನ ಜೈಲಿಗೆ ರವಾನಿಸಿದ ನಂತರ ಅವರನ್ನ ಮರುದಿನ ಬೆಳಗ್ಗೆ ರಿಲೀಸ್ ಮಾಡಲಾಗಿತ್ತು ಆದ್ರೆ ಎರಡನೇ ಒಂದು ಪೋಸ್ಕೊ ಪ್ರಕರಣ ಏನಿತ್ತು ಅದು ಇನ್ನು ವಿಚಾರಣೆ ಹಂತದಲ್ಲಿ ಇದ್ದಾಗ ಅವರನ್ನ ರಿಲೀಸ್ ಮಾಡಬಾರ್ದು ಅಂತ ಹೇಳಿ ಈ ಒಂದು ಸರ್ಕಾರಿ ವಕೀಲರ ಒಂದು ವಾದ ಆಗಿತ್ತು ಅದ್ರ ಜೊತೆಯಲ್ಲಿ ಈ ಒಂದು ಬಾಡಿ ವಾರೆಂಟ್ ಅನ್ನ ನಮಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡ್ಬೇಕಂತ ಒಂದು ವಾದವನ್ನು ಮನ್ನೆ ಮಾಡಿದ್ರು ಆದ್ರೆ ಅದಕ್ಕೆ ನೀವೇನೇ ಹೇಳುವುದಿದ್ರು ಅದನ್ನು ವಾದ ಮಾಡುವುದಿದ್ರು ಕೂಡ ಅದನ್ನು ನೀವು ರೈಟಿಂಗ್ಸ್ ಅಲ್ಲಿ ಕೊಡ್ಬೇಕಂತೇಳಿ ಒಂದು ಮಾತನ್ನ ಜಡ್ಜ್ ಅವ್ರು ಹೇಳಿದ್ರು ಆ ರೈಟಿಂಗ್ಸ್ ಎಲ್ಲ ಕೊಟ್ಟಾದ್ಮೇಲೆ ಇವತ್ತಿಗೆ ಆ ಒಂದು ಕೇಸ್ ಅನ್ನ ಮುಂದೂಡಲಾಗಿತ್ತು ಇವತ್ತಿನ ಒಂದು ಬೆಳವಣಿಗೆಯಲ್ಲಿ ಆ ಒಂದು ಕೇಸಿನ ಯಾವ ರೀತಿಯಾಗಿ ಅಂದ್ರೆ ಅವರಿಗೆ ಅರೆಸ್ಟ್ ವಾರೆಂಟ್ ಕೊಡ್ತಾರ ಅಥವಾ ಮೊದಲೇ ಜೈಲ್ನಲ್ಲಿ ಮೊದಲೇ ಬೇಲ್ನಲ್ಲಿ ಅವ್ರು ಹೊರಗುಳಿತಾರ ಅಂತಕ್ಕಂಥದ್ದನ್ನ ಇವಾಗ ಏನು ಎರಡನೇ ಜಿಲ್ಲಾ ಅಪರ ಜಿಲ್ಲಾ ಸತ್ರ ನ್ಯಾಯಾಲಯದ ಒಂದು ತೀರ್ಪಿನ ಮೇಲೆ ಇವತ್ತು ನಡೀತಕ್ಕಂಥ ವಾದ ವಿವಾದದ ಹಿನ್ನೆಲೆಯಲ್ಲಿ ನಾವು ಮುರುಘಾ ಒಂದು ಶಿವಮೂರ್ತಿ ಸ್ವಾಮೀಜಿಗೆ ಬೇಲ್ ಆಗುತ್ತಾ ಅಥವಾ ಮತ್ತೆ ಅರೆಸ್ಟ್ ವಾರೆಂಟ್ ನೀಡಲಾಗುತ್ತಾ ಅಂತಕ್ಕಂಥದ್ದನ್ನು ನಾವು ಕಾದು ನೋಡ್ಬೇಕಾಗಿದೆ ಪ್ರಣವತ್. ಥ್ಯಾಂಕ್ ಯು ಮಂಜಪ್ಪ ಮಾಹಿತಿಗೆ.